ದೇವ್ರೆ, ನಾನು ಡ್ಯೂಟಿಲಿ ಇರೋದ್ರಿಂದ ದೇವಸ್ಥಾನಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ವರ್ಕ್ ಈಸ್ ವರ್ಷಿಪ್ ಅಲ್ವಾ, ಹಾಗಂತ ನಿನ್ಮೇಲೆ ಭಕ್ತಿ ಚೂರು ಕಮ್ಮಿ ಆಗಿಲ್ಲ, ಒಂದು ಊದುಬತ್ತಿ ಮಾತ್ರ ಕಮ್ಮಿ ಆಗಿದೆ. ಈ ವರು ಕೊಡೋ ಅರ್ಧ ಸಂಬಳ ಪೂರ್ತಿ ಊಟಕ್ಕೆ ಸಾಕಾಗ್ತಿಲ್ಲ, ಮತ್ತೆ ನಿಂಗೆ ಅಂತ ಕೊಡೋದು? ಮತ್ತೆ ಈಗ ಆನ್ಲೈನ್ ಪೂಜೆ ಉಂಟಲ್ಲ, ಅದಕ್ಕೆ ಕಂಪೇರ್ ಮಾಡಿದ್ರೆ ಇದೇ ಮೇಲ್. ನಿನ್ನತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ವಿಜಯ್ ಮತ್ತೆ ಸಾಲ ಕೊಟ್ಟರು ಪರವಾಗಿಲ್ಲ, ಆದ್ರೆ ಈ ಆನ್ಲೈನ್ ಪೂಜೆ ಉಂಟಲ್ಲ ಅದಕ್ಕೆ ಮಾತ್ರ ಫಲ ಕೊಡಬೇಡ. ಇವನನ್ನು ನಾವು ಮಾಡಿರೋದು ಕಿಡ್ನಾಪ್, ಆದ್ರೆ ಇವನಿಲ್ಲಿ ಗೆಸ್ಟ್ ತರ ರೆಸ್ಟ್ ಮಾಡ್ತಾ ಇದ್ದಾನೆ. ನೆಟ್ ಕಿವಿನೇ ಕೇಳಲ್ಲ, ಇಯರ್ ಫೋನ್ ಹಾಕೊಂಡು ನನ್ನ ಹತ್ರನೇ ಡೌ ಮಾಡ್ತಾ ಇದೀನ? ಹಾಡು ಸರ್, ಹಂಸಲೆ ಬರೋ ಹಾಡು, ಎಂತ ಸಾಹಿತ್ಯ ಸರ್ ಕೇಳಲಿಕ್ಕೆ. ಒಂದು ನಿನ್ನ ಕಿವಿ ಕೇಳಲ್ಲ ಅಂತಾನೆ ಕೊಡು ಅರ್ಧ ಸಂಬಳ ಕೊಡ್ತಾ ಇರೋದು. ತಗೊಳ ನನ್ನ ಹತ್ರನೇ ಡೌ. ಕೋಳಿ ಬಿರಿಯಾನಿ ಸರ್, ಕಿಡ್ನಾಪಾದರೂ ಕೋಳಿ ಬಿರಿಯಾನಿ ಕೊಡೋದುಂಟಲ್ಲ, ನಿಮ್ದು ಹಾಲ್ ಅಂತ ಮನಸ್ಸು ಸರ್. ನಾಳೆ ನೀವು ಸತ್ರೆ ಹಾಲ್ ತುಪ್ಪ ಬಿಡ್ಲಿಕ್ಕೆ ಚಂದ ಜನ ಬರ್ಲಿ, ಸುಮಾರು ಕಾಗೆ ಬರ್ಲಿ. ನಿನ್ನ ನೂರ್ ಕಾಲ ಚೆನ್ನಾಗಿರು ಅಂತ ಆಶೀರ್ವಾದ ಮಾಡ್ತಿದ್ಯೋ, ಎಲ್ಲ ಇಮಿಡಿಯೇಟ್ ಆಗಿ ನಿಗದ್ಕೊಂಬಿಡು ಅಂತ ಹೇಳ್ತಾ ಇದೆಯೋ? ಒಂದು ಅರ್ಥ ಆಗ್ತಿಲ್ಲ ಕಡೋ. ಮೊದ್ಲು ಗಮನ ಮೇಲೆ ಹಾಕು, ಕುರಿ ಕಬ್ದಷ್ಟು ಕುರುಬನ್ಗೆ ಲಾಭ. ಹೋಗು, ಹಿಡ್ಕೊಂಡು ಹೋಗು. ಒಳ್ಳೆ ಮನುಷ್ಯ, ಟೈಮ್ ಸಿಗಲ್ಲ ಅಷ್ಟೇ, ಏನ್ ಮಾಡೋದು.